ನಮಸ್ಕಾರ ವೀಕ್ಷಕರೇ. ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರೋದು ದುರ್ಗಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಒಂದು ದೇವಿಯ ಧ್ಯಾನವನ್ನೇ. ನಾನು ಅಂದರೆ ಸಹಸ್ರನಾಮವನ್ನೇ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಧ್ಯಾನವನ್ನು ಮಾಡ್ತೀವಿ, ಆ ದೇವಿಯ ಧ್ಯಾನವನ್ನು ಮಾಡ್ತೀವಿ. ಯಾಕಂದರೆ ಎಲ್ಲರಿಗೂ ಸಮಯದ ಅಭಾವ ಇರ್ತದೆ, ಎಲ್ಲರಿಗೂ ಪೂರ್ತಿ ಸಹಸ್ರನಾಮವನ್ನು ಹೇಳೋಕ್ಕಾಗೋದಿಲ್ಲ. ಅಂಥವರು ಈ ಒಂದು ಧ್ಯಾನ ಶ್ಲೋಕವನ್ನು, ಧ್ಯಾನ ಮಂತ್ರವನ್ನು ಹೇಳಿದರೆ ಸಾಕು, ನಿಮಗೆ ನಿಮ್ಮ ಅಭೀಷ್ಟ ಈಡೇರ್ತದೆ ಅಂತ ಹೇಳಿ ನಾನು ಇಲ್ಲಿ ಹೇಳ್ತೀನಿ. ಹಾಗೆಯೇ ಈ ಒಂದು ದುರ್ಗಾದೇವಿಯ ಸಹಸ್ರನಾಮ, ನಾವು ಈ 9 ದಿನಗಳ ನವರಾತ್ರಿಯಲ್ಲಿ ನಾವು ವಿಶೇಷವಾಗಿ ಆ ದೇವಿಯ ಆರಾಧನೆಯನ್ನು ಮಾಡ್ತೀವಿ. ಮಹಾಲಕ್ಷ್ಮಿ, ಸರಸ್ವತಿ ಹಾಗೂ ಮಹಾಕಾಳಿ, ಈ ಮೂವರು ದೇವತೆಗಳ ಒಂದು ಅವತಾರ ದುರ್ಗಾದೇವಿ ಅಂತ ಹೇಳಿ. ಅಂದರೆ ಶಕ್ತಿ ದೇವತೆ ಆಕಿ, ಹಾಗೂ ನಮ್ಮ ಮನಸ್ಸಿನ ಅಭಿಷ್ಟನ ಈಡೇರಿಸ್ತಕ್ಕಂಥ ದೇವಿಯು ಕೂಡ ಹೌದು. ನಮ್ಮ ಮನದಲ್ಲಿ ಇರತಕ್ಕಂಥ ಒಂದು ರಾಕ್ಷಸ ಗುಣಗಳನ್ನು, ತಾಮಸ ಗುಣಗಳನ್ನು, ಪ್ರತಿಯೊಬ್ಬರಲ್ಲಿ ಇರತಕ್ಕಂಥ ಈ ಗುಣಗಳನ್ನು ಈ ಒಂದು ಸೂಚ್ಯವಾಗಿ ಇಲ್ಲಿ ನಮಗೆ ಹೇಳಲಾಗ್ತದೆ. ಅಂಥ ಒಂದು ಗುಣಗಳನ್ನು ನಾವು ಹೊರಗೆ ಹಾಕಬೇಕು, ಮನವನ್ನು ಶಾಂತವಾಗಿ ಇಟ್ಕೋಬೇಕು. ಮನೆಯಲ್ಲಿ ಶಾಂತತೆಯ ವಾತಾವರಣ ಇರಬೇಕು, ಪಾಸಿಟಿವ್ ವೈಬ್ರೇಷನ್ಸ್ ಮನೆಯಲ್ಲಿ ಇರಬೇಕು. ಶಾಂತಿ, ಸಮಾಧಾನ, ನೆಮ್ಮದಿಯ ಜೀವನಕ್ಕೆ ನಮಗೆ ಮಂತ್ರಗಳು ಬೇಕು, ಹಾಗೆಯೇ ನಮಗೆ ಮೆಡಿಟೇಷನ್ ಅಂತ ನಾವು ಏನು ಕರಿತೀವಿ, ಧ್ಯಾನ ಬೇಕು. ಅಂಥ ಒಂದು ಧ್ಯಾನವನ್ನು ಮಾಡೋದರಿಂದ ನಮಗೆ ಏನು ಬೇಕು, ಮನೆಯಲ್ಲಿ ಸಮಾಧಾನ ಇರಬೇಕು. ಮುಖ್ಯವಾಗಿ ಎಲ್ಲವೂ ಇದ್ದು ಮನಸ್ಸಿಗೆ ಶಾಂತಿ ಇಲ್ಲದೇ ಇದ್ದರೆ ಅದಕ್ಕೆ ಒಂದು ಅರ್ಥನೇ ಇರೋಂಗಿಲ್ಲ. ಹಾಗೆ ಪ್ರತಿಯೊಂದು ನಾವು ಕೆಲವೊಂದಿಷ್ಟನ್ನು ನಾವು ಪ್ರಯತ್ನಪೂರ್ವಕವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸ್ವಭಾವಗಳಲ್ಲಿ ನಾವು ಬದಲಾವಣೆಯನ್ನು ತಂದುಕೋಬೇಕು. ಎಲ್ಲವೂ ಸಾಧ್ಯ ಆಗ್ತದೆ ನಾವು ನಮ್ಮ ಒಂದು ಪ್ರಯತ್ನಪೂರ್ವಕವಾಗಿ ಮಾಡ್ಕೊಳ್ಳೋದ್ರಿಂದ, ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ಇಂಥವುಗಳೆಲ್ಲದರ ಮೊರೆ ಹೋಗೋದ್ರಿಂದ. ಮಾನಸಿಕ ಒತ್ತಡ ಇತ್ತಂದರೆ ರೋಗ ರುಜಿನಗಳು ಕೂಡ ಬರಲಿಕ್ಕೆ ಸಾಧ್ಯ ಆಗ್ತದೆ ವೀಕ್ಷಕರೇ. ಅಂಥ ಒಂದು ಎಲ್ಲವೂ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಕಾಯ, ವಾಚ, ಮನಸ್ಸ, ನಾವು ದೇವಿಯನ್ನು ತ್ರಿಕರಣಪೂರ್ವಕವಾಗಿ ಪೂಜಿಸಬೇಕು. ಒಂದು ನವರಾತ್ರಿಯಲ್ಲಿ ನವವಿಧ ಭಕ್ತಿಯನ್ನು ನಾವು ದೇವಿಯರಿಗೆ ತೋರಿಸ್ಬೇಕು. ಆ ದೇವಿ ಪ್ರತಿಯೊಂದು ಅವತಾರದ ಮೂಲಕ ನಮಗೆ ಒಂದೊಂದು ಸಂದೇಶವನ್ನು ಕೊಡ್ತಾ ಹೋಗ್ತಾಳೆ. ಆದ್ದರಿಂದ ನಾವು ಈ ದೇವಿಯನ್ನು ನಾವು ಪೂಜಿಸ್ತೀವಿ, ನಾವು ಆರಾಧಿಸ್ತೀವಿ. 9 ದಿನದಲ್ಲಿ ಹೆಚ್ಚಾಗಿ ನಾವು ಪ್ರತಿಯೊಂದಕ್ಕೂ ಕೂಡ ನಾವು ಮಂತ್ರವನ್ನು ಹೇಳ್ತೀವಿ, ಜಪಿಸ್ತೀವಿ. ಹಾಗೇ ಎಲ್ಲರಿಗೂ ಎಲ್ಲವನ್ನು ಹೇಳ್ಕೊಳ್ಳೋಕ್ಕೆ ಆಗಂಗಿಲ್ಲ, ಟೈಮನ್ನು ಮೋಸ್ಟ್ಲಿ ಇರಂಗಿಲ್ಲ ಅಂತ ಅನ್ಕೋತೀನಿ. ಅಂಥ ಒಂದು ಸಮಯದಲ್ಲಿ ನಿಮ್ಗೆ ಹೇಳಬೇಕು ಅಂತ ಅನಿಸಿದಾಗ ಇದನ್ನು ನೀವು ದಿನ ಹೇಳಿದ್ರೂ ಏನು ತಪ್ಪಿಲ್ಲ. ಅದೇ ರೀತಿ ನೀವು ಈ ಒಂದು ನವರಾತ್ರಿಯ ದಿನದಲ್ಲೇ ಕಳಿಗೆ 3 ದಿವಸ, ಅಂದರೆ ನಾವು ಏನು ಕೊನೆಯ ದಿನ ಅಂತ ಹೇಳಿ ಹೇಳ್ತೀವಿ, ಅಷ್ಟಮಿ ದಿವಸ, ಲಲಿತಾ ಪಂಚಮಿಯ ದಿನ ಆಗಿರ್ಬೋದು, ನವಮಿ ದಿನ, ಈ ಒಂದು 3 ದಿನಗಳ ಕಾಲ ಆದರೂ ನಾವು ಈ ಒಂದು ಧ್ಯಾನ ಶ್ಲೋಕವನ್ನು, ಧ್ಯಾನ ಮಂತ್ರವನ್ನು ಹೇಳೋದ್ರಿಂದ ನೀವು ದುರ್ಗಾದೇವಿಯ ಸಹಸ್ರನಾಮದ ಫಲ ಕೂಡ ಸಿಗ್ತದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ದೇವಿಯ ಧ್ಯಾನವನ್ನು ನಾನು ಇಲ್ಲಿ ಹೇಳ್ತೀನಿ, ಹಾಗೆ ಇದನ್ನು ನಾನು ವಿಡಿಯೋದಲ್ಲಿ ಕೂಡ ನಾನು ಇದನ್ನು ಹಾಕಿರ್ತೀನಿ, ನೀವು ನೋಡಿ ಬರ್ಕೋಬೋದು. ದೇವಿಯ ಧ್ಯಾನ: ಓಂ ಹ್ರೀಂ ಕಾಲಭ್ರಾಭಾಂ ಕಟಾಕ್ಷರಿಕುಲಭಯದಾಂ ಮೌರಿಬದ್ಧೇಂದುರೇಖಾಂ ಶಂಖಂ ಚಕ್ರಂ ಕೃಪಾಣಂ ತ್ರಿಶಿಖಮಪಿ ಕರೈರುದ್ವಹಂತಿಂ ತ್ರಿನೇತ್ರಂ ಸಿಂಹಸ್ಕಂದಾದಿರೂಢಂ ತ್ರಿಭುವನಮಖಿಲ ತೇಜಸಾ ಪುರಯಂತಿಂ ಧ್ಯಾಯೇತ್ ದುರ್ಗಾಂ ಜಯಾಖ್ಯಂ ತ್ರಿದಶ ಪರಿವೃತಾಂ ಸೇವಿತಾಂ ಸಿದ್ಧಿಕಾಮೈ. ಇದು ದುರ್ಗಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥ, ಮುಂಚಿತವಾಗಿ ಬರ್ತಕ್ಕಂಥ ಧ್ಯಾನ ಮತ್ತು ನ್ಯಾಸಗಳು ಅಂತ ಹೇಳಿ ಬರ್ತದೆ ವೀಕ್ಷಕರೇ. ಅಷ್ಟೆಲ್ಲ ನಾವು ಹೇಳೋದ್ರ ಬದಲು ನಮಗಷ್ಟು ಮಾಡ್ಕೊಳ್ಳೋಕ್ಕೆ ಆಗದೇ ಇದ್ದರೆ ಖಂಡಿತವಾಗಲೂ ಈ ದೇವಿಯ ಧ್ಯಾನವನ್ನು ಮಾಡಿ ನಾನು ಇದನ್ನು ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ಅದನ್ನು ನೋಡಿಕೊಂಡು ಬರ್ಕೊಂಡು ಖಂಡಿತವಾಗಲೂ ಹೇಳ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸಿ ನಾನು ಮತ್ತೆ ನನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.